हेलो फ्रेंड्स नमस्कार निमगेल्ला मत्तोम्मे न्यूज कन्नड चानल गे स्वागत इंदु मुख्यमंत्री सिद्रामय्यनवरु ई 11 बेळेगळिगे बेळे विमे माडिसलु अर्जियन्न आह्वानिसि राज्यद एल्ल रैतरिगे ओंदु भर्जरी सिहि सुद्दियन्न नीडिद्दारे हौदु स्नेहितरे 2023-24 सालिनल्लि मरु विन्यासगोळिसिद हवामान आधारित बेळे ವಿಮೆ ಯೋಜನೆಯಡಿ ವಿವಿಧ ತೋಟಗಾರಿಕಾ ಬೆಳೆಗಳಿಗೆ ಬೆಳೆ ವಿಮೆಗೆ ನೋಂದಣಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ ಹಾಗಾದರೆ ಯಾವ ಯಾವ ಬೆಳೆಗಳಿಗೆ ಬೆಳೆ ವಿಮೆ ಮಾಡಿಸಲು ಅರ್ಜಿಯನ್ನ ಆಹ್ವಾನಿಸಲಾಗಿದೆ ಮತ್ತು ಎಷ್ಟು ಬೆಳೆ ವಿಮೆ ಕಂತನ್ನ ಪಾವತಿಸಿದರೆ ಬೆಳೆ ಹಾನಿಯಾದಾಗ ಎಷ್ಟು ಪರಿಹಾರವನ್ನ ರೈತರ ಖಾತೆಗೆ ಜಮೆ ಮಾಡಲಾಗುತ್ತದೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವೇನೆಂಬುದರ ಸಂಪೂರ್ಣ ಮಾಹಿತಿಗಾಗಿ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಅದಕ್ಕೂ ಮುಂಚೆ ಈ ಒಂದು ವಿಡಿಯೋವನ್ನು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಹಾಗಾದರೆ ಬನ್ನಿ ಫ್ರೆಂಡ್ಸ್ ವಿಡಿಯೋವಿನ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಹೌದು ಸ್ನೇಹಿತರೆ ಇಂದು ರಾಜ್ಯ ಸರ್ಕಾರವು ಈ 11 ಬೆಳೆಗಳಿಗೆ ಬೆಳೆ ವಿಮೆ ಮಾಡಿಸಲು ಅರ್ಜಿಯನ್ನು ಆಹ್ವಾನಿಸಿದೆ 2023-24 ಸಾಲಿನಲ್ಲಿ ಮರು ವಿನ್ಯಾಸಗೊಳಿಸಿದ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಯಡಿಯಲ್ಲಿ ವಿವಿಧ ತೋಟಗಾರಿಕಾ ಬೆಳೆಗಳಿಗೆ ಬೆಳೆ ವಿಮೆ ನೋಂದಣಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಹಾಗಾದರೆ ಯಾವ ಯಾವ ಬೆಳೆಗಳಿಗೆ ಬೆಳೆ ವಿಮೆ ಮಾಡಿಸಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಯಾವ ಬೆಳೆಗೆ ಎಷ್ಟು ವಿಮೆ ಕಂತನ್ನು ಪಾವತಿಸಿದರೆ ಎಷ್ಟು ಪರಿಹಾರವನ್ನು ಜಮೆ ಮಾಡಲಾಗುತ್ತದೆ ಎಂಬುದನ್ನು ತಿಳಿಯೋಣ ಬನ್ನಿ ಮೊದಲನೆಯದಾಗಿ ಅಡಕೆ ಬೆಳೆಗೆ ರೈತರು 6,400 ರೂಪಾಯಿ ವಿಮೆ ಕಂತನ್ನು ಪಾವತಿಸಿದರೆ ಈ ಬೆಳೆ ಹಾನಿಯಾದಾಗ ಒಟ್ಟು 1,28,000 ರೂಪಾಯಿ ಪರಿಹಾರವನ್ನು ಜಮೆ ಮಾಡಲಾಗುತ್ತದೆ ಶುಂಠಿ ಬೆಳೆಗೆ 6,500 ರೂಪಾಯಿಯನ್ನು ಪಾವತಿಸಿದರೆ 1,30,000 ರೂಪಾಯಿಯನ್ನು ಜಮೆ ಮಾಡಲಾಗುತ್ತದೆ ದಾಳಿಂಬೆ ಬೆಳೆಗೆ 6,350 ರೂಪಾಯಿ ಪಾವತಿಸಿದರೆ 1,27,000 ರೂಪಾಯಿ ಪರಿಹಾರವನ್ನು ಜಮೆ ಮಾಡಲಾಗುತ್ತದೆ ದ್ರಾಕ್ಷಿ ಬೆಳೆಗೆ 14,000 ರೂಪಾಯಿ ಪಾವತಿಸಿದರೆ 2,80,000 ರೂಪಾಯಿ ಪರಿಹಾರವನ್ನು ಜಮೆ ಮಾಡಲಾಗುತ್ತದೆ ಮಾವು ಬೆಳೆಗಳಿಗೆ 4,000 ರೂಪಾಯಿ ಪಾವತಿಸಿದರೆ 80,000 ರೂಪಾಯಿ ಪರಿಹಾರವನ್ನು ಜಮೆ ಮಾಡಲಾಗುತ್ತದೆ ಪಪ್ಪಾಯ ಬೆಳೆಗೆ 6,700 ರೂಪಾಯಿ ಪಾವತಿಸಿದರೆ 1,34,000 ರೂಪಾಯಿ ಪರಿಹಾರವನ್ನು ಜಮೆ ಮಾಡಲಾಗುತ್ತದೆ ನಿಂಬೆ ಬೆಳೆಗೆ 2,800 ರೂಪಾಯಿ ಪಾವತಿಸಿದರೆ 56,000 ರೂಪಾಯಿಯನ್ನು ಜಮೆ ಮಾಡಲಾಗುತ್ತದೆ ಕಾಳು ಮೆಣಸು ಬೆಳೆಗೆ 2,350 ರೂಪಾಯಿ ಪಾವತಿಸಿದರೆ 47,000 ರೂಪಾಯಿ ಪರಿಹಾರವನ್ನು ಜಮೆ ಮಾಡಲಾಗುತ್ತದೆ ವಿಳ್ಳೆದೆಲೆ ಬೆಳೆಗೆ 5,850 ರೂಪಾಯಿ ಪಾವತಿಸಿದರೆ 1,17,000 ರೂಪಾಯಿ ಜಮೆಯಾಗುತ್ತದೆ ಹಸಿ ಮೆಣಸಿನಕಾಯಿಗೆ 3,550 ರೂಪಾಯಿ ಪಾವತಿಸಿದರೆ 71,000 ರೂಪಾಯಿ ಜಮೆಯಾಗುತ್ತದೆ ಹೂಕೋಸು ಬೆಳೆಗೆ 3,100 ರೂಪಾಯಿಯನ್ನು ಪಾವತಿಸಿದರೆ 62,000 ರೂಪಾಯಿ ಪರಿಹಾರವನ್ನು ಜಮೆ ಮಾಡಲಾಗುತ್ತದೆ ಹೌದು ಸ್ನೇಹಿತರೆ ಅಡಕೆ ದಾಳಿಂಬೆ ಪಪ್ಪಾಯ ಬೆಳೆಗಳಿಗೆ ಜುಲೈ 15, 2023 ನೋಂದಣಿಗೆ ಕೊನೆಯ ದಿನವಾಗಿದ್ದು ಮಾವು ಬೆಳೆಗೆ ಜುಲೈ 31 ಬೆಳೆ ವಿಮೆ ಮಾಡಿಸಲು ಕೊನೆಯ ದಿನವಾಗಿದೆ ಬೆಳೆ ವಿಮೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿಗಾಗಿ ರೈತರು ಸ್ಥಳೀಯ ವಾಣಿಜ್ಯ ಗ್ರಾಮೀಣ ಸಹಕಾರಿ ಬ್ಯಾಂಕ್ ಅಥವಾ ಹೋಬಳಿ ರೈತ ಸಂಪರ್ಕ ಕೇಂದ್ರ ತಾಲೂಕು ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರು ಅಥವಾ ಜಿಲ್ಲಾ ತೋಟಗಾರಿಕಾ ಉಪನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಬಹುದಾಗಿದೆ ನೀವು ಕೂಡ ಈ ಬೆಳೆಗಾರರಾಗಿದ್ದಲ್ಲಿ ಕೂಡಲೇ ಬೆಳೆ ವಿಮೆ ಮಾಡಿಸಿದರೆ ನಿಮ್ಮ ಬೆಳೆ ಹಾನಿಯಾದಾಗ 45,000 ರೂಪಾಯಿಯಿಂದ ಹಿಡಿದು ಒಟ್ಟು 2,80,000 ರೂಪಾಯಿವರೆಗೂ ಪರಿಹಾರವನ್ನು ನೇರವಾಗಿ ರೈತರ ಖಾತೆಗೆ ಜಮೆ ಮಾಡಲಾಗುತ್ತದೆ ಇವತ್ತಿಗೆ ಇಷ್ಟೇ ಸ್ನೇಹಿತರೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಯಾವುದೇ ಮಾಹಿತಿ ತಿಳಿಯಬೇಕಾಗಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನೀವು ಇನ್ನೂ ಆದರೂ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ
ಮಾಡಿ ಹಾಗೂ ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರೊಡನೆ ಶೇರ್ ಮಾಡುವುದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೇ.